हलो हाई फ्रेंड्स नमस्कार ना निम्म हार्जे वेंकटेश माताड्ता इदिनी वेंकीज विलेज लैब यूट्यूब चानल गे स्वागत सुस्वागत। ओके फ्रेंड्स बंद मध्यान वूवरे आगे इवग नान बंद व्लॉग शुरू माता ओके अरे नईट बंद स्वल्प मा बंत लाइटी अरे जड़ी हिडकू अरे अंत जोर मा ईन आरोप त्याम अंत आयु नमेंगे सिखापटे चेना पर्वा त्याम आयु ओके मा बी या बैल स्वल्प मेवल बरली ताने चिगता है नोड़ इू पर्वा एरने सारी मा बिद नमेंगे स्वल्प चेना त्याम आगे भूमि कूड़ा कोल्ड बंतु इवग बंद बैल हूल चिगरता है ओके बरली पाप या जीवदानी मेव बे ओके बनी फ्रेंड्स अरे पर्वा मा बीत सुमार नईटेल जड़ी नईटेल जड़ी बीत ओके इवत बनी नम डेली रोटीन ना निम्स ना शेर मीनि ईनप इवत केस अंतर आगल गिडदे मामूली इन सुमार वो वार नमें केस अदरलिए पकमसग्न गिलो अद्रेन मा बे भूमि कोल्ड इवतु इे सुी अंतर नाला अलव याक अस्ट चेना रनिंग आते हैं ओके बेग रनिंग आगे बेग चपर कवर बेग कई बरली बेग मार्केट मुखान नोड़ नोड़ आलमोस्ट आगो एर तिंगलता बंतु नु मार्केट मुख नो बेजारे आवि बरतने नमगं मार्केट मुख या अब सुमार आर वे मार्केट मेटली अब गंद गाड़ी मूग कुड़ीता आव अरे मार्केट मुख नोड़ू होगी इन नेक्स्ट मंत एंट्री कोटे को मार्केटे ओके बनी नम आगल कई यशस्वी है मोने नोड़ वो आगल गिडकू इव नोड़ नोड़ आगल कई गिडकू व्यत बनी नोड़ अदिंत मुंचे फस्ट नम यूट्यूब चानल नोड़ता है दयुटो सब्सक्राइबी नहीं सब्सक्राइब्री रीतिया ना मोड़ प्रति वो वीडियो कड़ा फस्ट नंबर नोट बरते हैं मोदी नोड़बू ओके फ्रेंड्स नम आगल कई हेगे गा अरे ओद सरी नोड़ वो सुगू यह सरी नोड़ सुगू तुम चेना व्यत है सुली बंद तुम चेना रनिंग आगता है नोड़ ओद सरी हमू आलरे नोड़ी कमीगट हेकोटू कमीगट हेकोटू कमीगट हेकोड़ोवर्गू कूड़ा अरे वो हेकोटे इन होता है होगोवर्गू कूड़ा यह पक मसुगेन अद्ने गिलेनारे अंतर्रे अरे कईबिटते इे कड़ा कईबिड़े आर सुगल बंद चेना मूव आगो अदर अरे नेक्स्ट मंत मार्केट नोड़ू याकंतर नेक्स्ट मंत बंद बर तिंगल बंद आगल कई सिखापटे वो डिमेंड अदर नेक्स्ट मंत अरे वे बेले आगल कई अंतर अब नेक्स्ट मंत अदर इवग होता है इन गन्द इन एरमूर दिन चपर्गे इवग आलरे सुी बंद इे अल्वा इन आलरे इन चपर्गे कवर आगे अद्रेनर इन नाक दिन इन चेना सुगल रनिंग आगते या गा इवेन नोड़ता बेगे बंद अरे गोबर आगदे अरे बेगे बंद जड़ी हिडको ओ पर्वा जड़ी हिडको स्वल्प बेसाय बिट्रे कर्गोते हाकद्रे जड ना हाक बेसाय अलचे माने बिटो बिल बर के स्टार्ट आगोयो ओके नो प्रॉब्लम संजे अंत ग्यारंटी बरते या उल्ला सिखापटे सौंडता है मत गम अंत सर उड़ीता है मा सायकाल तपल अदर बेगे बंद गोबर हाकी ओके माइंतरूरबिड़ ना अद्क नो प्रॉब्लम एलू रेडी एलू रेडिया मा ऐन संजे वर्गू नोड़ संजे वर्गू नो मा बंद नेक्स्ट ट्रिपली आराम कर्गते बेसाय बंद बेसाय बंद वे हिंडी हाकी अरे कण्गिंडी अंत करी केवे हिंडी अंत करतर वे हिंडिया वे हिंडी मत बेवन हिंडी मत आने मारको मत बूस्ट मत डी ए पी ए चोचा बात मीव को करगे क्लीन गिडक हाकद्रे दिन के सुमार हद्न दिन के चपर ऐन कमी खाली कानसा है फिलअप आगे इन हद्न दिन ओके नो प्रॉब्लम नेक्स्ट मंतु हंगो हीगो बेग ना मार्केट मुखान नोड़े आगलकाय अरे सीजन के तुम जास्ती बेयो याकप यह सीजन तुम जास्ति बेयोद्रे आगलकाये नेक्स्ट मंत बंद सिखापटे वो डिमेंड अरे सिखापटे वो डिमेंड आगलकाये मात्र यहाँ तरकारी डिमेंड इो गे आगलकाये नेक्स्ट मंत सिखापटे वो बेड़के अंत इदे या गा आगलकाये सिखापटे नेक्स्ट मंत बेड़के अंतर्रे नेक्स्ट मे इव इन स्वल्प दिन अदादले बंद समुद्रदली बंद मीन हिड़के बिड़ा याकंतर इन सीजन अरे मोटे मोटेना मरी मोड़ अरे मोटे की मरी मोड़ो मीन सीजन बंद समुद्र के हलो यारू कमुद्रदली मीन हिड़के बिड़ा पर्मिशन टाइमल मात्र इन स्वल्प दिन आलरे अरे इन स्वल्प दिन आलरे क्लोज मातर मीनला हिड़ो अरे मीन हिड़ो स्वल्प इतम
ಟೋಟಲಾಗಿ ಬಂದ್ ಮಾಡಾಕ್ತಾರೆ ಸಮುದ್ರಕ್ಕೆ. ಯಾರು ಕೂಡ ಮೀನುಗಳು ಹಿಡಿಯೋಕ್ಕೆ ಎಂಟ್ರಿ ಇಲ್ಲ. ಅವಾಗ ಬಂದು ಈ ಹಾಗಲಕಾಯಿಗೆ ಬಂದು ತುಂಬ ಅತಿ ಹೆಚ್ಚಾಗಿ ಬೇಡಿಕೆ ಇರುತ್ತೆ. ಅದಕ್ಕೋಸ್ಕರ ಏನಂತೇಳಿದ್ರೆ ಇದೇ ಒಂದು ಸೀಸನ್ಗೆ ಬರಬೇಕು ಅಂತೇಳಿ ಇದೇ ಸೀಸನ್ಗೆ ಬರಬೇಕು ಅಂತ ನಮ್ಮ ಕಡೆ ಸಿಕ್ಕಾಪಟ್ಟೆ ಹಾಗಲಕಾಯಿನ ಉಣೋದು. ಅಂದರೆ ನೆಕ್ಸ್ಟ್ ಮಂತಿಂದ ಒಳ್ಳೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇರುತ್ತೆ, ಒಳ್ಳೆ ರೇಟ್ ಇರುತ್ತೆ. ಯಾವ ತರಕಾರಿಗಳಿಗಿರುತ್ತೋ ರೇಟು ಇಲ್ಲ ಗೊತ್ತಿಲ್ಲ ಅಲ್ವಾ, ಆದರೆ ಹಾಗಲಕಾಯಿಗೆ ನೆಕ್ಸ್ಟ್ ಮಂತಿಂದ ಸಿಕ್ಕಾಪಟ್ಟೆ ಒಂದು ಬೇಡಿಕೆ ಇರುತ್ತೆ. ಕಾರಣ ಏನಂತ ಹೇಳಿದ್ರೆ ಅದೇ ಮೀನುಗಳು ಸಮುದ್ರಕ್ಕೆ ಬಿಡಲ್ಲ ಹಿಡಿಯೋಕ್ಕೆ. ಆಗ ಈ ಒಂದು ಹಾಗಲಕಾಯಿಗೆ ಸಿಕ್ಕಾಪಟ್ಟೆ ಒಂದು ಡಿಮ್ಯಾಂಡು. ಅಂದರೆ ಹಾಗಲಕಾಯಿ ಜಾಸ್ತಿ ಹೋಗೋದು ಒಂದು ಸ್ಟೇಟ್ಗಳು ಅಂತ ಹೇಳಿದ್ರೆ ಮಂಗಳೂರು, ಕೇರಳ ಮತ್ತು ತಮಿಳ್ನಾಡು, ಈ ಮೂರು ಸ್ಟೇಟ್ಗಳಿಗೂ ಅಂದರೂ ಸಿಕ್ಕಾಪಟ್ಟೆ ರಫ್ತಾಗುತ್ತೆ ಈ ಒಂದು ಹಾಗಲಕಾಯಿ. ತುಂಬಾ ಬೇಡಿಕೆ ಇರೋದು ಅಂತ ಹೇಳಿದ್ರೆ ಆ ಕಡೆ ಆ ಸ್ಟೇಟ್ಗಳಿಗೆ ತುಂಬಾ ರಫ್ತಾಗುತ್ತೆ ಈ ಹಾಗಲಕಾಯಿ. ನೋಡಿ ಈ ಥರ ಸುಳಿಗಳು ಹೋಗ್ತಾ ಇರುತ್ತೆ. ಅಂದರೆ ಮೊನ್ನೆ ನೋಡಿದಾಗ ಸುಳಿಗಳು ತುಂಬ ಜಾಸ್ತಿ ಸಣ್ಣ ಇತ್ತು, ಆದರೆ ಈಗ ನೋಡಿ ಎಲ್ಲ ಸ್ವಲ್ಪ ಒಳ್ಳೆ ಸೈಜ್ ಇದೆ ಅಲ್ವಾ. ಇದಷ್ಟು ಇದು ಇವತ್ತು ನೋಡಿ, ಇವತ್ತಿದ್ದು ಇಲ್ಲಿದೆಯಾ, ನಾಳೆ ಬಂದು ಇಲ್ಲಿರುತ್ತೆ. ಅಂದರೆ ಇವಾಗ ಬಂದು ಇಲ್ಲಿದೆ, ನಾಳೆ ಬಂದು ಇಲ್ಲಿರುತ್ತೆ. ಯಾಕಂತೇಳಿದ್ರೆ ಮಳೆ ಬಿದ್ದೈತೆ ಅಂತೇಳಿದ್ರೆ ಫುಲ್ಲು ದಂಟಾಗಿ ಬರುತ್ತೆ ಅಂಬು, ಬಂದು ಸಿಕ್ಕಾಪಟ್ಟೆ ಚೆನ್ನಾಗಿ ರನ್ನಿಂಗ್ ಆಗುತ್ತೆ ಅಂಬು. ಒಂದೊಂದು ಬೆರಳುಗಾತ್ರ ಓಡುತ್ತೆ ಸುಳಿಗಳು. ಅಂದರೆ ಮೊನ್ನೆ ನೀವು ನೋಡಿದ್ದೀರೋ ಇಲ್ಲವೋ ಗೊತ್ತಿಲ್ಲ, ನೋಡಿಲ್ಲ ಅಂತೇಳಿದ್ರೆ ಹಿಂದಿನ ಲಾಗಲ್ಲಿ ಇರುತ್ತೆ, ದಯವಿಟ್ಟು ಚೆಕ್ ಮಾಡಿ ನೋಡಿ. ಆಗ ತುಂಬಾ ಒಂದು ಸಣ್ಣ ಇತ್ತು ಈ ಒಂದು ಹಾಗಲಕಾಯಿ ಅಂಬುಗಳು. ಮತ್ತು ಅಷ್ಟು ಬೇಗ ಹೋಗ್ತಾರಿಲ್ಲ, ಯಾವ ಬೇಸಾಯ ಹಾಕಿದ್ರು ಹೋಗಲ್ಲ. ಮಳೆ ಬಿದ್ದೈತೆ ಅಂದರೆ ನಾನು ಗನ್ ಹೊಡ್ದಂಗೆ ಹೋಗುತ್ತೆ. ಅದರಲ್ಲಿ ಏನಂತಂದ್ರೆ ಒಳ್ಳೆ ತಾಕತ್ತಂತೂ ಮಾಡಿಬಿಟ್ಟಿದ್ದೀನಿ. ಇವತ್ತು ಸಂಜೆ ಮಳೆ ಬರ್ತೈತೆ, ಮಳೆ ಬಂದಿಲ್ಲ ನಾನು ನೀರಿಗೆ ಕೂಡ ಬಿಡೋಣ, ನೋ ಪ್ರಾಬ್ಲಮ್. ಹಂಗಾದರೂ ಸರಿನೇ, ಹಿಂಗಾದರೂ ಸರಿನೇ. ಅದರಲ್ಲೂ ಮೂರು ದಿನಕ್ಕೆಲ್ಲ ಇನ್ನೂ ಸುಳಿಗಳು ಚೆನ್ನಾಗಿ ರನ್ನಿಂಗ್ ಆಗುತ್ತೆ ಆದಷ್ಟು ಬೇಗ. ಅಂದರೆ ಈ ಅಂಬು ಇದು ಹೇಳಂತ ಹೇಳಿದ್ರೆ ಇಲ್ಲಿವರೆಗೂ ನಾವು ಕೆಲಸ ಮಾಡ್ತೀವಿ. ಅಂದರೆ ಇಲ್ಲಿವರೆಗೂ ಕೂಡ ಈ ಒಂದು ಪಕ್ಕ ಮೊಸರು ಗಿಲ್ಲೋದು, ಈ ಥರ ಪಿಂದಿಗಳನ್ನ ಗಿಲ್ಲೋದು, ಈ ಥರ ಎಲ್ಲ ಮಾಡ್ತೀರಿ. ಈ ಥರ ಒಂದು ಕಂಬಿಗೆ ಹೋಗಿ ಚಪ್ಪರಿಗೆ ಟಚ್ ಆಗಿದೆ ಅಂತೇಳಿದ್ರೆ ಅಲ್ಲಿಂದ ಆಚೆ ನಾವೇನು ಮಾಡಲ್ಲ. ಇಲ್ಲಿ ನಾವು ಈ ಥರ ಒಂದು ಕಂಬಿಗೆ ಸುತ್ತಬಿಡ್ತೀರಿ. ಸುತ್ತಬಿಟ್ಟಿದ್ರೆ ಅಂತೇಳಿದ್ರೆ ಒಂದು ಗೇಣಲ್ಲಿ, ಅಂದರೆ ಈ ಒಂದು ಲಾಕೆಟ್ ಏನು ಕಾಣಿಸ್ತದೆ, ಈ ಒಂದು ಲಾಕೆಟಲ್ಲಿ ಒಂದು ಪಿಂದಿ ಮತ್ತು ಒಂದು ಅಂಬು, ಒಂದು ಪಿಂದಿ ಒಂದು ಅಂಬು ಬರುತ್ತೆ. ಒಂದು ಅಂಬು ಹರಿಯುತ್ತೆ, ಒಂದು ಪಿಂದಿ ಬಂದು ಕಾಯಿ ಬಿಡುತ್ತೆ, ಅದು ಪಡ್ಕೋದು ಸೈಜ್ ಆಗ್ತಾನೆ ಇರುತ್ತೆ. ಅಂದರೆ ಬುಡದಲ್ಲೂ ಬಿಡ್ಬೋದು, ಕೆಲವೊಬ್ರು ಬುಡದಲ್ಲೂ ಬಿಡ್ತಾರೆ. ಬುಡದಲ್ಲಿ ಬಿಡೋದು ಅಂತ ಹೇಳಿದ್ರೆ ಅಂಥ ಸೈಜ್ ಬರೋಲ್ಲ, ಕಾಯಿ ಬಂದು ಸೈಜ್ ಬರೋಲ್ಲ, ಲಾಂಗ್ ಬೀರಲ್ಲ, ಒಂದು ಫಿನಿಷಿಂಗ್ ಇರೋಲ್ಲ, ಗೊಂಕರು ಬಿಂಗರು, ಈ ಕಡೆ ಮುಖ ಇದ್ದರೆ ಈ ಕಡೆ ಕಾಲಿರುತ್ತೆ, ಆ ಥರ ಇರುತ್ತೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಅಷ್ಟು ಫಿನಿಷಿಂಗ್ ಬರೋಲ್ಲ ಅಂತ ನಾವು ಬುಡದಲ್ಲಿ ಬಂದು ಕಾಯಿನ ಬಿಡೋಲ್ಲ. ಯಾರೋ ಒಬ್ಬರೊಬ್ರು ಬಿಡ್ತಾರೆ, ನಾವು ಬಿಡೋಲ್ಲ. ಯಾಕಂತ ಹೇಳಿದ್ರೆ ಅಂಥ ಲಾಂಗ್ ಇರೋಲ್ಲ, ಅಂಥ ಸೈಜ್ ಇರೋಲ್ಲ, ಅದಕ್ಕೋಸ್ಕರ. ಹಾಗೆ ಒಬ್ಬರು ಕಮೆಂಟ್ನ ಮಾಡಿದರು, ಅಣ್ಣ ಪ್ರಗತಿ ಹೂಣಿ ಹಾಗಲಕಾಯಿ ಬೀಜ ತುಂಬ ಚೆನ್ನಾಗಿ ಹೆಸರುವಾಸಿ ಅದು, ಮತ್ತು ನಾವು ಕೂಡ ಹೂಣಿದ್ರಿ ಅಂತ ಕಮೆಂಟ್ ಬಂದಿತ್ತು. ನಾವು ಹೂಣಿರೋದು ಪ್ರಗತಿನೇ, ಯಾಕಂತೇಳಿದ್ರೆ ಅವತ್ತಿಂದ ನಾವು ಜಾಸ್ತಿ ಬೆಳೆಯೋದು ಅಂತೇಳಿದ್ರೆ ಈ ಒಂದು ಪ್ರಗತಿ. ಮೊದಲು ಬಂದು ತುಂಬಾ ಒಂದು ತಳಿಗಳಿತ್ತು, ಪಾಲಿ ಇತ್ತು, ಮತ್ತು ಲೋಯಿತ್ತಿತ್ತು, ಆ ತಳಿಗಳೆಲ್ಲ ಬೆಳೆದಿದ್ರಿ. ಈ ವರ್ಷ ಬಂದು ನೋಡೋಣ. ಅಂದರೆ ತುಂಬ ಜನ ಇದೇ ಮಾತನ್ನ ಹೇಳಿದ್ರು, ಯಾಕಪ್ಪ ಕೆಳಗಡೆ ಹೋಗ್ತಾಯಿದ್ಯಾ, ಬಾರಪ್ಪ ಮೇಲೆ, ಯಾಕೆ ಬೊಕ್ಕೊಂಡು ಹೋಗ್ತಾಯಿದ್ಯಾ, ನೋಡೋ ನಿನಗೋಸ್ಕರ ದಾರ ಕೊಟ್ಟು ದುಡ್ಡು ಕೊಟ್ಟು ತಗೊಂಬಂದು ಅದಕ್ಕೊಂದು ಕಡ್ಡಿ ಹೂಣಿ ಚಪ್ಪರು ಕಟ್ಟಿದ್ದೀನಿ, ನೀನು ಯಾಕೆ ಕೆಳಗಡೆ ಹೋಗ್ತೀಯಾ, ಮೇಲೆ ಹೋಗಿ ಆರಾಮಾಗಿ. ಅಯ್ಯೋ, ಅಂದರೆ ಪ್ರಗತಿ ಬಂದು ತುಂಬ ಜನ ಹೇಳಿದ್ರು, ಅದಕ್ಕೋಸ್ಕರ ಈ ಸರಿ ಪ್ರಗತಿ ಹೂಣಿದ್ದೀನಿ. ಮೊದಲೆಲ್ಲ ಬಂದು ನಾವು ಏನಂತ ಹೇಳಿದ್ರೆ ಪಾಲಿ, ಲೋಹಿತ್, ಈ ಕಡೆ ಈ ಥರ ಲೋಹಿತ್ತು, ಈ ಕಡೆ ಈ ಥರ ಒಂದು ತಳಿಗಳನ್ನ ನಾವು ಜಾಸ್ತಿ ಹೂಣ್ತಾಯಿದ್ರಿ. ಇದೇ ಫಸ್ಟ್ ಟೈಮ್ ನಾವು ಪ್ರಗತಿ ಅನ್ನೋ ಒಂದು ಬೀಜನ ಹೂಣಿತ್ತು. ಆದರೆ ಈ ಹಾಗಲಕಾಯಿ ಹೇಗೆ ಗೊತ್ತಾ, ನಾವು ನೋಡ್ಕೊಳೋ ಒಂದ್ರ ಮೇಲೇ ಡಿಪೆಂಡ್ ಇದೆ. ನಾವು ಹೆಂಗೆ ನೋಡ್ಕೊತಿರೋ, ನಾವು ಹೆಂಗೆ ಮೇಂಟೈನ್ ಮಾಡ್ತಿರೋ ಅದ್ರ ಮೇಲೆ ಡಿಪೆಂಡ್ ಇದೆ ಈ ಒಂದು ಹಾಗಲಕಾಯಿ ಅಂತಲೇ ಹೇಳ್ಬೋದು. ಅಂದರೆ ನಾವು ಕರೆಕ್ಟಾಗಿ ಬೇಸಾಯ ಟೈಮ್ ಟು ಟೈಮ್ ಬೇಸಾಯ ಕೊಟ್ಟು ಟೈಮ್ ಟು ಟೈಮ್ ನೀರು ಬಿಟ್ಟು ಮತ್ತು ಟೈಮ್ ಟು ಟೈಮ್ ಔಷಧಿ ಹೊಡೆದು ಅದರಲ್ಲಿ ಏನಂತ ಹೇಳಿದ್ರೆ ಈ ಹಣ್ಣೆಲ್ಲೇ ಬರುತ್ತೆ. ಅಂದರೆ ಇವಾಗ ಇದು ಬಂದು ಗ್ರೀನ್ ಇದೆ, ಈ ಗ್ರೀನು ಇನ್ನೊಂದು ಸ್ವಲ್ಪ ದಿನ ಹೋದರೆ ಎಲ್ಲೋ ತಿರುಗಿಬಿಡುತ್ತೆ. ಈ ಎಲ್ಲೋ ತಿರುಗಿಸಾಕೆ ಈ ಒಂದು ಎಳೆನ, ಅಂದರೆ ಟಾಪ್ ಮೇಲೆ ಕವರ್ ಮಾಡ್ತಿರುವಾಗ ಈ ಒಂದು ಹಣ್ಣೆಲೆನ ನಾವು ಗಿಲ್ಲಾಕ್ಬಿಟ್ರೆ ಇನ್ನೂ ತುಂಬ ಚೆನ್ನಾಗಿ ನಮಗೆ ಲೈಫ್ ಬರುತ್ತೆ. ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊತ ಹೋಗ್ಬಿಟ್ರೆ ಈ ಹಾಗಲಕಾಯಿನ ಸುಮಾರು 6 ತಿಂಗಳು ಬೆನಿಫಿಟ್ ಇರುತ್ತೆ ಇದರಿಂದ. ಅಂದರೆ 6 ತಿಂಗಳು ನಿಂತು ನಿಲ್ದಿರ ಆರಾಮಾಗಿ ಕಾಯಿ ಬರುತ್ತೆ. ಅದರಲ್ಲೂ ಏನಂತೇಳಿದ್ರೆ ಈ ಹಾಗಲಕಾಯಿ ಹೇಗೆ ಗೊತ್ತಾ, ಇವಾಗ ನಾವು ಒಂದ್ಸರಿ ಬೀನ್ಸು ಕೂಡ ಹಾಕಿದ್ರಿ, ಬೀನ್ಸ್ ಹೇಗೆ ಅಂತೇಳಿದ್ರೆ ಒಂದು ಸರಿ ಸುಳಿ ಮೂ ಆಗಿಬಿಡುತ್ತೆ. ಒಂದ್ಸರಿ ಸುಳಿ ಮೂ ಆಗಿ ಕಾಯಿ ಬಂದಿದ್ದು ಅಂತೇಳಿದ್ರೆ ಅಲ್ಲಿ ಸುಳಿ ಬಂದು ಡ್ರಾಪ್ ಆಗುತ್ತೆ, ಸುಳಿ ಬಂದು ಡ್ರಾಪ್ ಆಗುತ್ತೆ, ಸುಳಿ ಡ್ರಾಪ್ ಆಗಿದ್ದು ಅಂತೇಳಿದ್ರೆ ಕಾಯಿ ಬರುತ್ತೆ. ಅದು ಕಾಯಿ ಎಲ್ಲ ಖಾಲಿ ಆದಮೇಲೆ ತಿರ್ಗಾ ಸುಳಿ ಮೂ ಆಗಿ ತಿರ್ಗಾ ಕಾಯಿ ಬರೋದು. ಆದರೆ ಈ ಹಾಗಲಕಾಯಿಂಗೆಲ್ಲ ಸುಳಿ ಹೋಗ್ತಾನೆ ಇರುತ್ತೆ, ಈ ಕಡೆ ಕಾಯಿ ಬಿಡ್ತಾನೆ ಇರುತ್ತೆ. ಸೇಮ್ ಒಂಥರ ನಮ್ಮ ಚಪ್ಪರ ಬದನೆಕಾಯಿ ಹೇಗಿದೆ ಹಾಗೆ, ಅದು ಹಣ್ಣ ಇದು ತಮ್ಮ, ಅದು ಹಣ್ಣ ಇದು ತಮ್ಮ. ಮಳೆ ಬಿದ್ದಷ್ಟು ಇನ್ನೂ ತುಂಬ ಚೆನ್ನಾಗಿ ಸುಳಿಗಳು ರನ್ನಿಂಗ್ ಆಗೋದು, ಕಾಯಿ ಅಷ್ಟೇ ಚೆನ್ನಾಗಿ ಬಿಡೋದು. ಸುಮಾರು ನಿಲ್ದಿರ 6 ತಿಂಗಳು ಆರಾಮ ಕಾಯಿ ಬರ್ತಾನೆ ಇರುತ್ತೆ, ಏನೂ ಕೂಡ ತೊಂದರೆನೇ ಇರೋಲ್ಲ. ಆದರೆ ನಾವು ಮೇಂಟೈನ್ ಮಾಡೋದು ಅದರಲ್ಲಿ ಇರುತ್ತೆ ಅಷ್ಟೇ. ಹಾಗೆ ಒಬ್ಬರು ಕಮೆಂಟ್ ಮಾಡಿದರು, ಹಣ ಚಪ್ಪರ ಬದನೆಕಾಯಿ ಅಂದರೆ ಚಪ್ಪರ ಬದನೆಕಾಯಿ ನಾನು ಮಾಡಿ ಆಲ್ಮೋಸ್ಟು
ಮೂರ್ನಾಲ್ಕು ತಿಂಗಳು ಏನಾಯ್ತು ನಮ್ಮ ಪಕ್ಕ ತೋಟದಲ್ಲಿ ಮಾಡಿದ್ದು ಅಂದರೆ ಆ ತೋಟ ಕಡೆ ಹೋಗಿದ್ದೆ ಹಿಂಗೆ ಸುಮ್ಗೆ ಅವಾಗ ಸುಮ್ಗೆ ಒಂದು 2 ನಿಮಿಷನ 3 ನಿಮಿಷನ ವೀಡಿಯೋ ಅನಿಸುತ್ತೆ, ಅದು ಸುಮ್ಗೆ ಆಗ್ಬಿಟ್ಟು ಅದಕ್ಕೊಂದು ಮ್ಯೂಸಿಕ್ ಹಾಕ್ಬಿಟ್ಟು ಆಗಿಬಿಟ್ಟಿದ್ದೆ. ಅದನ್ನು ನೋಡಿ ಹಣ ನಾವು ಚಪ್ರ ಬದನೇಕಾಯಿ ಉಣ್ಬೇಕು ಅಂತ ಅದನ್ನು ನೋಡಿ ನಾವು ಚಪ್ರ ಬದನೇಕಾಯಿ ಉಣ್ಬೇಕಂತ ಆಸೆ ಬಿದ್ದಿದ್ದೀವಿ. ಉಣ್ಬೋದಾ, ಯಾವ ಸೀಸನಲ್ಲಿ ಉಣೋದು ಅಂತ ಹೇಳಿದರು. ಆಲ್ಮೋಸ್ಟ್ ಇವಾಗ ಕಾಯಿಗಳೆಲ್ಲ ಸ್ಟಾಕ್ ಮಾಡ್ಕೊಳೋ ಒಂದು ಸೀಸನು, ಈ ಟೈಮಲ್ಲಿ ಬಂದು ಕಾಯಿಗಳನ್ನ ಸ್ಟಾಕ್ ಮಾಡ್ಕೊಳ್ಳಿ, ಮತ್ತೆ ಮೊಳಕೆ ಒಟ್ಲಾಕ್ ಮಾಡ್ಕೊಳ್ರಿ. ಅಂದರೆ ಕಾಯಿಗಳು ಸಿಗುತ್ತೋ ಅಂದರೆ ಮೊಳಕೆ ಬಂದಿರಬೇಕು, ಆ ಕಾಯಿಗಳನ್ನ ಎತ್ಕೊಂಡೋಗಿ ಒಟ್ಲಾಕ್ರಿ. ಅದು ಮೊಳಕೆ ಬಂದಮೇಲೆ ನೆಕ್ಸ್ಟ್ ಮಂತು ಅಕಸ್ಮಾತ್ ಏನಾದರೂ ತುಂಬ ಚೆನ್ನಾಗಿ ಮಳೆಗೆ ಬಿದ್ದು ಭೂಮಿ ಕೋಲ್ಡಾಗಿದೆ ಅಂತ ಹೇಳಿದ್ರೆ ಉಣ್ಬಿಡ್ರಿ, ಪರವಾಗಿಲ್ಲ. ಆದರೆ ಏನಾದ್ರು ಮಳೆಗೆ ಬಿಲ್ಲ, ಸ್ವಲ್ಪ ಭೂಮಿ ಕೋಲ್ಡಾಗಿಲ್ಲ ಅಂತೇಳಿದ್ರೆ ನೆಕ್ಸ್ಟ್ ಮಂತ್ವರೆಗೂ ನೀವು ಕಾಯಲೇಬೇಕಾಗುತ್ತೆ ಚಪ್ರ ಬದನೇಕಾಯಿ ಉಣೋದಕ್ಕೆ. ಅದರಲ್ಲೂ ಚಪ್ರ ಬದನೇಕಾಯಿ ಉಣ್ಬೇಕಂತೇಳಿದ್ರೆ ಇವಾಗ ಸುಮಾರು ಒಂದು 3 ತಳಿ ಇದೆ. ಒಂದು ಊಟಿಕಾಯಿ ಇದೆ, ಒಂದು ಸಾದಾ ಕಾಯಿ ಇದೆ, ಒಂದು ಪಾಲಿಶ್ ಕಾಯಿ ಇದೆ. ಅದರಲ್ಲಿ ನನಗೆ ಬೆಸ್ಟ್ ಅಂತೇಳಿದ್ರೆ ಪಾಲಿಶ್ ಕಾಯಿ ಇದೆ. ಪಾಲಿಶ್ ಕಾಯಿ ಬೇಡ, ಊಟಿಕಾಯಿನೂ ಬೇಡ, ಸಾದಾ ಕಾಯಿನ ಉಣ್ಬಿಡ್ರಿ. ಯಾಕಂತೇಳಿದ್ರೆ ಉಣಂಗಿದ್ರೆ ಸಾದಾ ಕಾಯಿನ ಉಣ್ಕೊಳ್ರಿ, ಒಳ್ಳೆ ಪರ್ಫೆಕ್ಟ್ ಅಂತ ಸಿಗುತ್ತೆ ಅದರಿಂದ. ಯಾಕಂತೇಳಿದ್ರೆ ಇವು ಊಟಿಕಾಯಿನೂ ಸೇಮ್ ಇದಕ್ಕೆ ಒಂದ್ಸರಿ ಸುಳಿ ಮೂವಾಗುತ್ತೆ, ಮತ್ತು ಕಾಯಿ ಬರುತ್ತೆ, ಕಾಯಿ ಕಿತ್ಕೊಂಡ ಮೇಲೆ ನೆಕ್ಸ್ಟು ಕಾಯೆಲ್ಲ ಖಾಲಿ ಆದಮೇಲೆ ತಿರ್ಗಾ ಸುಳಿ ಮೂವಾಗೋದು. ಆದರೆ ಈ ಸಾದಾ ಕಾಯಿ ಹಂಗಿಲ್ಲ, ಅಂದರೆ ಸಾದಾ ಕಾಯಿ ತಿಳಿ ಬಂದು ಆ ಥರ ಇಲ್ಲ. ಅದೇನಂತೇಳಿದ್ರೆ ಸೇಮ್ ಒಂಥರ ಹಾಗಲ್ಕಾಯಿ ಇದ್ದಂಗೆ ಸುಳಿ ಮೂವಾಗ್ತಾನೆ ಇರುತ್ತೆ, ಮತ್ತು ಕಾಯಿ ಬಿಟ್ಕೊಂಡೇ ಇರುತ್ತೆ. ಅದಕ್ಕೋಸ್ಕರ ಏನಂತೇಳಿದ್ರೆ ಸಾದಾ ಕಾಯಿ ಉಣ್ಕೊಂಡ್ರೆ ಈಸ್ ಅ ಬೆಸ್ಟ್ ಅಂತಲೇ ಹೇಳ್ಬೋದು. ಅಂದರೆ ಈ ಸರಿ ಹೋದ ಸರಿ ಬಂದು ಅಂಥ ರೇಟ್ಗಳೇನು ಸಿಕ್ಕಲಿಲ್ಲ. ರೇಟ್ ಸಿಕ್ತು ಫಸ್ಟ್ ಸ್ಟಾರ್ಟಿಂಗಲ್ಲಿ, ಒಳ್ಳೆ ರೇಟ್ ಸಿಕ್ತು. ಸೆಂಟ್ರಲ್ ಬಂದು ಇಲ್ಲೇ ಇಲ್ಲ, ಲಾಸ್ಟಲ್ಲಿ ಬಂದು ಸ್ವಲ್ಪ ರೇಟ್ ಇತ್ತು. ಈ ಸರಿ ಹಂಗಾಯಿತು, ಈ ಸರಿ ಏನಾಗುತ್ತೋ ನೋಡಬೇಕು. ಅಂದರೆ ಈ ಕಡೆ ರೇಟ್ ಇರಲಿ ಇರಲಿರೋ ಹೋಗಲಿ, ನಮ್ಮ ಕಡೆ ಅಂತೂ ಸಿಕ್ಕಾಪಟ್ಟೆ ಹಾಗಲ್ ಇದು ಚಪ್ರ ಬದನೇಕಾಯಿನ ಬೆಳೆದೇ ಬೆಳೀತಾರೆ ಅವರು. ಅದು ಬೇಗ ಅಂದರೆ ಅದನ್ನು ಬೆಳೆಯೋ ಒಂದು ಕಾರಣ ಏನಪ್ಪ ಅಂತೇಳಿದ್ರೆ, ಒಂದು ಔಷಧಿ ಇಲ್ಲ, ಅಷ್ಟು ಲೇಬರ್ಸ್ನ ಕೇಳಲ್ಲ, ಬೇರೆ ನೀರು ಗೊಬ್ಬರ ಕೊಟ್ಬಿಟ್ರೆ ಸಾಕು. ನಿಮ್ಗೆ ಎಷ್ಟು ಬೇಕು, ನಿಮ್ಗೆ ಎಷ್ಟು ಮೂಟಿಗಳು ಬೇಕು, ಎಷ್ಟು ಕಾಯಿಗಳು ಬೇಕು ಅಷ್ಟು ಬಿಡುತ್ತೆ ಆ ಒಂದು ಚಪ್ರ ಬದನೇಕಾಯಿ. ಅದಕ್ಕೆ ಅತಿ ಹೆಚ್ಚಾಗಿ ಏರಳವಾಗಿ ನಮ್ಮ ಕಡೆ ಬೆಳೆಯೋದಂದರೆ ಅದೇ ಕಾರಣ, ಔಷಧಿಗಳಿಲ್ಲ, ಲೇಬರ್ಸ್ ಅಷ್ಟು ಕೇಳಲ್ಲ, ಮತ್ತು ನೀರು ಗೊಬ್ಬರ ಎರಡು ಬಿಟ್ಟರೆ ಸಾಕು ಆರಾಮಾಗೆ ಹೋಗ್ತಾನೆ ಇರುತ್ತೆ. ಅಂದರೆ ಒಳ್ಳೆ ಸಗಣಿ ಗೊಬ್ಬರ ಹಾಕಬೇಕು, ವಾರಕ್ಕೊಂದ್ಸರಿ ಬೇಸಾಯಗಳನ್ನ ಹಾಕ್ತಾನೆ ಇರಬೇಕು. 19 12-61-0 ಬೂಸ್ಟು, ಮತ್ತು ಬಯೋಡಟಾ, ಮತ್ತು ಹಾನೆ ಮರುಕು, ಮತ್ತು ಯೂರಿಯಾನ ಹಾಕ್ಬಾರ್ದು. ಯೂರಿಯಾ ಹಾಕೋದ್ರೆ ಏನಂತಂದರೆ ಮಳೆ ಬಂದ್ಬಿಡುತ್ತೆ ಗಿಡಗಳು, ಯೂರಿಯಾ ಹಾಕೋಬೇಡ್ರಿ ಉಣಂಗಿದ್ರೆ ಮಳೆ ಬಂದ್ಬಿಡುತ್ತದೆ. ಅದ್ರ ಬದಲು ಹಾನೆ ಮರುಕು, DAP 19 12-61-0 ಬಯೋಡಾಟಾ. ಬಯೋಡಾಟಾ ಹಾಕೋದಂತೇಳಿದ್ರೆ ಅದು ಅರ್ಜೆಂಟ್ ಕಾಯಿ ದಪ್ಪ ಬರಬೇಕಂತೇಳಿದ್ರೆ ಅರ್ಜೆಂಟ್ ಕಾಯಿ ದಪ್ಪ ಬರುತ್ತೆ. ಅದಾದಮೇಲೆ CN ಕೂಡ ಅಷ್ಟೇ, CN ಅದರಲ್ಲೂ ಏನಂತ CN ಕೂಡ ಎರಡು ವಿಧ ಬಂದಿದೆ ಇವಾಗ. CN ಹಾಕೋದಂತೇಳಿದ್ರೆ ಯಾವಾಗ ಅಂತೇಳಿದ್ರೆ ತುಂಬ ರೇಟ್ಗಳಿರುತ್ತೆ ನೋಡಿ, ತುಂಬ ಒಳ್ಳೆ ಬೆಲೆ ಇರುತ್ತೆ. ಆ ಒಂದು ಟೈಮಲ್ಲಿ CN ಹಾಕ್ಬಿಡ್ಬೇಕು. ಅದು ಒಂದು ಟೈಮಲ್ಲಿ CN ಹಾಕ್ಬಿಟ್ರೆ 2 ವಾರದಲ್ಲಿ ಬರೋ ಒಂದು ಕಾಯಿ ಈ ವಾರದಾಗ ಇಳಿದ್ಬಿಡುತ್ತೆ ಆರಾಮಾಗಿ. ಆವಾಗ ನಾವು ಅರ್ಜೆಂಟಾಗಿ ದುಡ್ಡು ಮಾಡ್ಬೋದು. ಅಂದರೆ ಟೆಕ್ನಿಕಲ್ ಇದು ಏನೋ ಒಂದು ಮಾಡ್ತಾ ಇರಬೇಕು ಅಲ್ವಾ. ಒಂದೇ ಮಾರ್ಕೆಟ್ ನಂಬೋಕೋಬಾರ್ದು, ಹಲ್ವಾರು ಮಾರ್ಕೆಟ್ಗಳು ಟಚ್ ಇರಬೇಕು ನಮಗೆ. ಹಲ್ವಾರು ಮಾರ್ಕೆಟ್ ಟಚ್ ಇರಬೇಕು, ಎಲ್ಲಿ ಬೆಲೆ ಇದೆ ಅಲ್ಲಿ ದುಬ್ತಾ ಇರಬೇಕು. ಯಾಕಂತೇಳಿದ್ರೆ ಇದ್ರಲ್ಲಿ ಬರೋದೇ 3 ದಿನ, ಈ 3 ದಿನದಲ್ಲಿ ನಾನು ದುಡ್ಡು ಮಾಡಾಕ್ಬಿಡ್ಬೇಕು ಅಲ್ಲಿ ಅಲ್ವಾ. ಅದಕ್ಕೆ ಸ್ವಲ್ಪ ಟ್ಯಾಲೆಂಟ್ ಇರಬೇಕು, ಸ್ವಲ್ಪ ಮಾರ್ಕೆಟ್ಗಳು ವ್ಯವಹಾರಗಳು ತುಂಬ ಚೆನ್ನಾಗಿ ಗೊತ್ತಿರಬೇಕು. ಸುಮಾರು ಒಂದು 4-5 ಜಾಗದಲ್ಲಿ ಮಾರ್ಕೆಟ್ಗಳನ್ನ ಮೇಂಟೈನ್ ಮಾಡಬೇಕು ನಾವು. ಎಲ್ಲ ಫೋನ್ ನಂಬರ್ಗಳು ಮಾಡ್ಕೊಂಡಿರ್ಬೇಕು, ಆ ಕಡೆ ಏನು ಬೆಲೆ ಐತೆ, ಈ ಕಡೆ ಏನು ಬೆಲೆ ಐತೆ, ಇನ್ನೊಂದು ಕಡೆ ಏನು ಬೆಲೆ ಐತೆ, ಯಾವ ಮಾರ್ಕೆಟಲ್ಲಿ ಬೆಲೆ ಇದೆ ಅಲ್ಲಿ ಎತ್ಕೊಂಡೋಗಿ ದುಬ್ತಾ ಇರಬೇಕು. ಒಟ್ನಾಗ ಟೈಮಲ್ಲಿ ದುಡ್ಡು ಮಾಡಿಬಿಡ್ಬೇಕು. ಅಷ್ಟು ನ್ಯಾಕನ ನಾವು ಕಲ್ತಿರ್ಬೇಕಾಗುತ್ತೆ ಈ ಒಂದು ಫೀಲ್ಡಲ್ಲಿ ಮಾತ್ರ. ಸುಮ್ಮನೆ ನಾವು ಬೆಳೆದ್ರೆ ಯಾವುದೋ ಒಂದು ಮಾರ್ಕೆಟಲ್ಲಿ ಹಾಕಿದ್ರೆ ಅವ್ರು ಹಾಕಿದ್ದ ಬೆಲೆ ನಾವು ಈಸ್ಕೊಂಡಿದ್ದ ಬೆಲೆ ಹಂಗಾಗಬಾರ್ದು. ಹಲ್ವಾರು ಮಾರ್ಕೆಟ್ಗಳು ನೋಡ್ಕೊಬೇಕು, ಹಲ್ವಾರು ಮಾರ್ಕೆಟ್ ನೋಡಿಕೊಂಡು ಅದರಲ್ಲಿ ಎಲ್ಲಿ ಬೆಲೆ ಇದೆ, ಯಾವ ಮಾರ್ಕೆಟಲ್ಲಿ ಬೆಲೆ ಇದೆ ಅಲ್ಲಿ ಎತ್ಕೊಂಡೋಗಿ ನಾವು ಶಿಫ್ಟ್ ಮಾಡಬೇಕು. ಟೈಮ್ ಸರಿಯಾಗಿ ಅಲ್ಲಿ ಸರಿಯಾಗಿ ನಾವು ದುಡ್ಡನ್ನ ಮಾಡ್ಕೊಬೇಕಾಗುತ್ತೆ ಈ ಒಂದು ತರಕಾರಿ ಫೀಲ್ಡ್ಗಳಲ್ಲಿ ಅಂತಲೇ ಹೇಳ್ಬೋದು. ಅಂದರೆ ನೋಡ್ಕೊತೀವಿ ಇವಾಗ ನಮಗೊಂದು ಉದಾಹರಣೆಗೆ ನಮ್ದು ಹೇಳ್ಬೇಕಂತೇಳಿದ್ರೆ ಬೆಂಗಳೂರಿದೆ, ಮತ್ತು ಚಿಕ್ಕಬಳ್ಳಾಪುರ ಇದೆ, ಮತ್ತು ಕೋಲಾರ ಇದೆ. ಇವಾಗ ಇತ್ತೀಚೆಗೆ ಬಂದು ಸಫಲ್ ಅವ್ರು ಜಾಸ್ತಿ ಬರ್ತಾ ಇದ್ದಾರೆ, ಸಫಲ್ ಕೂಡ ಜಾಸ್ತಿ ಬರ್ತಾ ಇದ್ದಾರೆ, ಮತ್ತು ಚೆನ್ನೈ. ಇಷ್ಟು ಮಾರ್ಕೆಟ್ಗಳು ನಾವು ನೋಡ್ಕೊತೀವಿ. ಯಾವ ಮಾರ್ಕೆಟಲ್ಲಿ ಜಾಸ್ತಿ ಇದೆ ಆ ಮಾರ್ಕೆಟಲ್ಲಿ ಎತ್ಕೊಂಡೋಗಿ ಅರ್ಜೆಂಟ್ ದುಡ್ಡು ಮಾಡಬೇಕು ಅಷ್ಟೇ ಅಲ್ವಾ. ಒಂಥರ ಇದು ಕೂಡ ಒಂಥರ ಬಿಸ್ನೆಸ್ ಕಣ್ರಿ. ಇವಾಗ ಬಿಸ್ನೆಸ್ಗಳು ಅಷ್ಟೇ, ಎಲ್ಲಿ ಬೆಲೆ ಜಾಸ್ತಿ ಇದೆ ಅಲ್ಲಿ ಎತ್ಕೊಂಡೋಗಿ ಹಿಂಗೆ ಶಿಫ್ಟ್ ಆಗ್ತಾರೆ, ಆ ಥರ ಶಿಫ್ಟ್ ಆಗ್ತಾನೆ ಇರಬೇಕು. ಒಂದೇ ಮಾರ್ಕೆಟ್ನ ನಂಬಬಾರ್ದು ಅಲ್ವಾ. ಯಾಕಂತೇಳಿದ್ರೆ ಇದು ಹೆಚ್ಚು ಕಮ್ಮಿ ಇವಾಗ ಒಂದು 6 ತಿಂಗಳು ಕಾಯ್ಕೊಯ್ಯುತ್ತೆ. 6 ತಿಂಗಳಾದಮೇಲೆ ನೆಕ್ಸ್ಟ್ ನಾನು ಬೇರೆ ಬೆಳೆಯಬೇಕು, ಬೇರೆ ಬೆಳೆ ಬೆಳಿಬೇಕು ಅಲ್ವಾ. ಅದಕ್ಕೋಸ್ಕರ ಟೈಮ್ ಎಲ್ಲಿರುತ್ತೋ ಅಲ್ಲಿ ದುಡ್ಡು ಮಾಡ್ತಾ ಇರಬೇಕು. ಓಕೆ ಫ್ರೆಂಡ್ಸ್, ಈ ಥರ ಒಂದು ಕೆಲಸ ಮಾಡ್ತಾಯಿದ್ದೀರಿ, ಈ ಥರ ಹಬ್ಬಗಳೆಲ್ಲ ಅಂದರೆ ಇದು ದಿನ ಬಿಟ್ಟು ದಿನ ಈ ಥರ ಕೆಲಸ ಮಾಡ್ತಾ ಇರಬೇಕು. ಯಾಕಂದರೆ ಮಳೆ ಬಿದ್ದು ಭೂಮಿ ಕೋಲ್ಡ್ ಆಗಿದೆಲ್ಲ, ಅದಕ್ಕೋಸ್ಕರ ದಿನ ಬಿಟ್ಟು ದಿನ ಈ ಥರ ಒಂದು ಕೆಲಸ ಮಾಡ್ತಾ ಇರಬೇಕು. ಈ ಥರ ಕೆಲಸ ಮಾಡ್ತಾ ಇದ್ರೆ ಅರ್ಜೆಂಟು ಚಪ್ರ ಕವರ್ ಆಗುತ್ತೆ, ಅರ್ಜೆಂಟು ಕಾಯಿ ಬರುತ್ತೆ, ಅರ್ಜೆಂಟು ನಾನು ಕೂಡ ಮಾರ್ಕೆಟ್ ಮುಖ ನೋಡಬೇಕು ಅಲ್ವಾ. ಮೊದಲೆಲ್ಲ ಬಂದೇನಂತೇಳಿದ್ರೆ ಈ ಒಂದು ಆಗಲಕಾಯಿ ಬಂದು ಎಲ್ಲ ಮೂಟಿಗಳಲ್ಲಿ ತುಂಬ್ತಾಯಿದ್ರಿ. ಆದರೆ ಈಗ ಬಂದು ಎಲ್ಲ ಬಾಕ್ಸ್ ಸಿಸ್ಟಮ್ ಬಂದ್ಬಿಟ್ವು. ಅದರಲ್ಲೂ ಮೂಟಿಗಳಲ್ಲಿ ಅಂತೇಳಿದ್ರೆ ಮೊದಲೆಲ್ಲ ಮೂಟಿಗಳಲ್ಲೇ ತುಂಬ್ತಾಯಿದ್ದು, ಅದರಲ್ಲೂ ಏನಂದರೆ ಮೂಟಿಗಳಲ್ಲಿ ತುಂಬ ಇರೋದು ಅದು ನ್ಯಾಕ್ ಇರಬೇಕು. ಯಾರಂದರೆ ಅವ್ರು ತುಂಬಕ್ಕಾಗಲ್ಲ, ಮತ್ತು ಕಲಿಬೋದು. ಅಂದರೆ ಹಳೆ ಕೈಗಳಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಜೋಡಿಸೋರು, ಅವ್ರು ಜೋಡಿಸೋ ಒಂದು ಕಾಯಿಗಳು ಅಷ್ಟು ಮುಳ್ಳುಗಳನ್ನ ಹೊಡಿತಾರಿಲ್ಲ.
ಅಷ್ಟು ಮುಳ್ಳುಗಳು ಅವರು ಒಡೆಯೋಕ್ಕೆ ಬಿಡ್ತಾರೆ ಇಲ್ಲ ಹಾಗಲಕಾಯಿನ. ಯಾಕಂತೇಳಿದ್ರೆ ಅವ್ರದ್ದೊಂದು ನ್ಯಾಕಿತ್ತು. ಅದರಲ್ಲಿ ಏನಂತೇಳಿದ್ರೆ ನಮ್ಮ ಅಪ್ಪ ಸಿಕ್ಕಾಪಟ್ಟೆ ಒಂದು ಹಳೆ ಕೈ ಅಂತಲೇ ಹೇಳ್ಬೋದು. ಅವ್ರು ಏನಾದರೂ ಮೂಟೆ ಜೋಡಿಸಿದಾರೆ ಅಂತೇಳಿದ್ರೆ, ಆದರೆ ಆ ವಯಸ್ಸಲ್ಲೇ ನಮಗೆ ತುಂಬ ಚೆನ್ನಾಗಿ ಕೆಲಸ ಕಲಿಸ್ಬಿಟ್ರು. ನಮಗೆ ಸುಮಾರು ಒಂದು 5-6 ವರ್ಷದ ಹುಡುಗ ಇಷ್ಟಿಷ್ಟೇ ಇದ್ರಿ. ಅವಾಗ ನಾನು ನಮ್ಮ ಅಕ್ಕ ಇಬ್ಬರು ಚೀಲ ಹಿಡ್ಕೊಳೋದು, ನಮ್ಮಮ್ಮ ಕಾಯಿನ ಎತ್ತಾಕೋದು, ನಮ್ಮ ಅಪ್ಪ ಜೋಡಿಸೋದು. ಅದರಲ್ಲಿ ನಮ್ಮ ಅಪ್ಪ ಜೋಡಿಸೋದಂದರೆ ಒಂಥರ ಪ್ಲೇಟ್ ಜೋಡ್ಸಂಗೆ ಜೋಡಿಸೋರು. ಒಂದು ಮುಳ್ಳು ಹೊಡಿತಾರಿಲ್ಲ, ಅಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಜೋಡಿಸೋರು. ಮುಳ್ಳು ಹೊಡೆದಿಲ್ಲ ಅಂತೇಳಿದ್ರೆ ಕಾಯಿ ಬಂದು ಮಕಾಳಿ ಬರ್ತಿರಲಿಲ್ಲ, ತುಂಬ ಚೆನ್ನಾಗಿ ಲಾಂಗ್ ಹೋಗೋದು. ಇವಾಗ ಏನಾದರೂ ಲಾಂಗ್ ಹೋಗ್ಬೇಕಂತ ಹೇಳಿದ್ರೆ ಸ್ವಲ್ಪ ಟೈಮ್ ಆಗಿದೆ ಅಂತ ಹೇಳಿದ್ರೆ ಮುಳ್ಳೇನಾದ್ರು ಹೊಡೆದಿದೆ ಅಂದರೆ ಕಾಯಿ ಬಂದು ಮಕಾಳಿ ಬಂದ್ಬಿಡುತ್ತೆ ಹಾಗಲಕಾಯಿ. ಅದಕ್ಕೋಸ್ಕರ ಅದು ಜೋಡಿಸೋದು ಒಂಥರ ನ್ಯಾಕ್ ಇತ್ತು. ಅಂದರೆ ಇವಾಗ ನಮ್ಮ ಬೀನ್ಸ್ ತಿಂತಿರಲ್ಲ ಹಂಗೆಲ್ಲ ತುಂಬಂಗಿಲ್ಲ, ಅದು ಒಂದು ನ್ಯಾಕ್ ಇರಬೇಕು. ಅದರಲ್ಲೂ ಹಳೆ ಕಾಯಿಗಳು ನಾವು ಕೂಡ ಜೋಡಿಸ್ತೀರಿ, ಆದರೆ ನಮ್ಮ ಅಪ್ಪ ಜೋಡಿಸ್ದಂಗೆ ಅಷ್ಟು ನೀಟಾಗಿ ನಾವು ಜೋಡಿಸೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಜೋಡಿಸೋರು. ಯಾಕಂದರೆ ಹಳೆ ಕೈಗಳು ಅವ್ರದ್ದೆಲ್ಲ ಆ ಕಾಲದಿಂದ ಅವರು ಮಾಡ್ಕೊಂಡು ಬಂದಿರೋದು. ಅದು ನಾವೆಲ್ಲ ಇತ್ತೀಚೆಗೆ ಎಂಟ್ರಿ ಕೊಟ್ಟಿದ್ದಲ್ವ, ಅಷ್ಟಿಷ್ಟು ತಿಳ್ಕೊಂಡಿದ್ದೀವಿ. ಅವರಿಲ್ಲಾಂದ್ರೂ ಕೂಡ ಮೇಂಟೈನ್ ಮಾಡ್ತೀವಿ, ಅಂದರೆ ಅವರೆಲ್ಲಾದರೂ ಹೋದಾಗ ಕೂಡ ಮೇಂಟೈನ್ ಮಾಡೋದು ಇದೆ. ಆದರೆ ಹೀಗೆಲ್ಲ ಬಂದು ಕಾಟನ್ ಬಾಕ್ಸಿಗೆ ಬಂದ್ಬಿಟ್ಟು ಆ ಮೂಟಿಗಳಲ್ಲಿ ಯಾರು ಕೂಡ ಈ ಚೀಲಗಳಲ್ಲಿ ಯಾರು ಕೂಡ ಇವಾಗ ತುಂಬಲ್ಲ, ಎಲ್ಲ ಕಾಟನ್ ಬಾಕ್ಸ್ ಬಂದ್ಬಿಟ್ಟು ಎಲ್ಲ ಕಾಟನ್ ಬಾಕ್ಸಲ್ಲಿ ಆರಾಮಾಗಿ ಜೋಡಿಸೋದು. ಇವಾಗ ಯಾರು ಬೇಕಾದ್ರೂ ಜೋಡಿಸ್ಬೋದು. ಮೊದಲೆಲ್ಲ ಬಂದು ಅವರೇ ಇರಬೇಕು, ಹಳೆ ಕೈಗಳು ತುಂಬ ಚೆನ್ನಾಗಿ ಇದು ಮಾಡೋರು. ಆದರೆ ಈಗ ಆಡೋ ಮಗು ಕೂಡ ಆರಾಮಾಗಿ ಜೋಡಿಸ್ಬೋದು, ಇವಾಗ ಏನು ತೊಂದರೆ ಇಲ್ಲ. ಎಲ್ಲ ಕಾಟನ್ ಬಾಕ್ಸ್ ಅಲ್ವಾ, ಇವಾಗ ಉದಾಹರಣೆಗೆ ಬಿಸ್ಕೆಟು ಇವೆಲ್ಲ ಹೇಗೆ ಬರುತ್ತೆ ಅದೇ ರೀತಿಯಾಗಿ ಆರಾಮಾಗಿ ಜೋಡಿಸ್ತಾ ಇರೋದು. ಅದೇನು ಇವಾಗ ಏನು ಕಷ್ಟವೇ ಇಲ್ಲ. ಅದರಲ್ಲಿ ಏನಂದರೆ ಸ್ವಲ್ಪ ಕಷ್ಟ ಈ ಕಾಟನ್ ಬಾಕ್ಸ್ ಬಂದಾಗಿಂದ ಸ್ವಲ್ಪ ಕಷ್ಟ. ಇವಾಗ ಮೂಟಿಗಳಲ್ಲಿ ತುಂಬಂಗಿದ್ರೆ ನಾವು 100 ಕೆಜಿ ತುಂಬ್ತಾ ಇದ್ರಿ, 100 ಕೆಜಿ ಮೂಟೆನ ತುಂಬ್ತಾ ಇದ್ರಿ. ಆದರೆ ಈಗ ಬಂದು 35 ಕೆಜಿ 40 ಕೆಜಿ ಈ ಥರ ಒಂದು ಬಾಕ್ಸ್ಗಳು ಒಂದೊಂದು ಅದನ್ನೆಲ್ಲ ನೀಟಾಗಿ ಜೋಡಿಸ್ಬೇಕು. ಅದಕ್ಕೊಂದು ಪ್ಲ್ಯಾಸ್ಟರ್ ಹಾಕಬೇಕು, ಅದಕ್ಕೆ ಪ್ಲ್ಯಾಸ್ಟರ್ ಹಾಕ್ತಿದ್ದು ಸಾಲ್ದು ಅಂದ್ಬಿಟ್ಟು ಆ ಪ್ಲ್ಯಾಸ್ಟರ್ ಎಲ್ಲಿ ಕಿತ್ಕೊಂಬಿಡ್ತದೆ ಅಂದ್ಬಿಟ್ಟು ಅದಕ್ಕೊಂದು ಟೈನ್ನ ಹಾಕಬೇಕು. ಮತ್ತು ಸ್ಕೇಲ್ ಒಂದು ಮಾಡ್ಕೊಬೇಕು, ಇವಾಗ ನಾವೇ ಸ್ಕೇಲ್ ಒಂದು ಮಾಡ್ಕೊಬೇಕು. ಎಷ್ಟು ತೂಕ ಬರ್ತೈತೆ ಒಂದು ಸ್ಕೆಚ್ ಪೆನ್ ಎತ್ಕೊಂಡು ನಮ್ಮ ಮಾರ್ಕು ಹಾಕಬೇಕು, ಜೊತೆಗೆ ಈ ಕಡೆ ತೂಕನೂ ಹಾಕಬೇಕು. ಇವಾಗ ಮಾರ್ಕ್ ಅಂತ ಹೇಳಿದ್ರೆ ನೋಡಿದ್ರಲ್ಲ ನಂದೇ ಬೀನ್ಸು ಇವೆಲ್ಲ ನೋಡ್ತೊಂಡು ಬೀನ್ಸು ತೊಂಡೆಕಾಯಿ ಎಲ್ಲ ನೋಡಿದ್ರಲ್ಲ RJ ಆ ಥರ ಒಂದು ಇನ್ಸಿಲ್ಗಳಿರುತ್ತೆ. ಪ್ರತಿಯೊಬ್ಬರಿಗೂ ಕೂಡ ಒಂಥರ ಇನ್ಸಿಲ್ ಇರುತ್ತೆ ಮಾರ್ಕೆಟಲ್ಲಿ. ಯಾರು ಕೂಡ ವೆಂಕಟೇಶ್ ಅನ್ನೋದು ಅವ್ರ ಹೆಸರು ಗೊತ್ತೈತೋ ಇಲ್ಲ ಗೊತ್ತಿಲ್ಲ, ಆದರೆ ವೆಂಕಟೇಶ್ ಅಂತ ಯಾರು ಕೂಡ ಕರೆಯಲ್ಲ, RJ ಅಂತಲೇ ಜಾಸ್ತಿ ಕರೆಯೋದು. ಏನಂದರೆ ಅದು ನಮ್ಮ ಅಪ್ಪಂದು ಒಂದು ಫೀಲ್ಡಲ್ಲಿ ಸ್ಟಾರ್ಟ್ ಆಗಿದ್ದದು, ಅದು ಒಂದು ಇನ್ಸಿಲ್ಲು. ಅದು ನಾನು ಕೂಡ ಕಂಟಿನ್ಯೂ ಹಾಗೆ ಮಾಡ್ಕೊತಾ ಬರ್ತಾರೆ ಇದ್ದೀನಿ. ಮುಂದಕ್ಕೂ ಕೂಡ ಅದೇ ರೀತಿಯಾಗಿ ಕಂಟಿನ್ಯೂ ಆಗ್ತಾನೇ ಇರುತ್ತೆ. RJ ಅಂದರೆ RJ ಅಂತ ಹೇಳಿದ್ರೆ ಅದು ನಮ್ಮ ಆರ್ ಅಂದರೆ ನಮ್ಮ ತಂದೆಯ ಹೆಸರು, ಜೆ ಅಂದರೆ ಬಂದು ಅದು ನಮ್ಮ ಊರ ಹೆಸರು. ಅಂದರೆ RJ ಅಂದರೆ ಪಕ್ಕ ತೋಟದಲ್ಲಿ ಅಕ್ಕಪಕ್ಕ ತೋಟದವರು ಅವ್ರದ್ದು ಒಂದೊಂದು ಇನ್ಸಿಲ್ ಇರುತ್ತೆ, ಆ ಥರ ಒಂದು ಇನ್ಸಿಲ್ಗಳನ್ನ ಮಾಡ್ಕೊಂಡಿರ್ತಾರೆ. ಆ ಇನ್ಸಿಲ್ಗಳನ್ನ ತುಂಬ ಚೆನ್ನಾಗಿ ಜ್ಞಾನ ಮಾಡ್ಕೊಂಬಿಡ್ತಾರೆ. ಅವರೇ ಫಿಕ್ಸ್ ಆಗೋಗಿರ್ತಾರೆ. ಇವಾಗ ನಮ್ಮದೇ ತಗೊಳ್ರಿ, ಸುಮಾರೊಂದು ಒಂದೇ ಅಂಗಡಿಗೆ ಬಂದು ಸುಮಾರೊಂದು 30 ವರ್ಷದಿಂದ ಬಿಡ್ತಾರದು. ಸುಮಾರು 30 ವರ್ಷದಿಂದ ಆ ಅಂಗಡಿ ಯಾವಾಗ ಸ್ಟಾರ್ಟ್ ಆಯಿತು ಅವತ್ತಿಂದ ಇವತ್ತವರೆಗೂ ಕೂಡ ಒಂದೇ ಅಂಗಡಿಗೆ ನಾವು ಬಿಡ್ತಾರದು. ನಮ್ಮ ತಂದೆಯೂ ಅಲ್ಲೇ ಆಯಿತು, ನಾನು ಕೂಡ ಅಲ್ಲೇ ಆದೆ, ಮುಂದಕ್ಕೆ ನಮ್ಮ ಮಕ್ಕಳು ಕೂಡ ಅಲ್ಲೇ ಆಗ್ಬೋದು. ಯಾಕಂದರೆ ಅವ್ರಿಗೂ ಕೂಡ ಅವ್ರಿಗೂ ನಮಗೂ ತುಂಬಾ ಚೆನ್ನಾಗಿ ಒಂದು ರಿಲೇಷನ್ಶಿಪ್ ಅಂತಿರಲ್ವ, ಅದರಲ್ಲಿ ತುಂಬಾ ಚೆನ್ನಾಗಿದೆ. ಅವ್ರಿಗೂ ಕೂಡ ಅವ್ರಿಗೂ ನಮಗೂ ಕೂಡ ಅಂದರೆ ನನ್ನಂಥ ಹಳೆ ಪರ್ಟಿ ಅವರು ಕೂಡ ಎಷ್ಟೋ ಸರಿ ಹೇಳಿದ್ದು ಉಂಟು, ನಿನ್ನಂಥ ಹಳೆ ಪರ್ಟಿ ಯಾರು ಕೂಡ ನಮ್ಮ ಅಂಗಡಿಯಲ್ಲಿಲ್ಲ. ಯಾಕಂತೇಳಿದ್ರೆ ಸುಮಾರು 30 ವರ್ಷದಿಂದ ಒಂದೇ ಅಂಗಡಿ. ಅಂದರೆ ಮಾರ್ಕೆಟ್ಗೆ ಅತಿ ಹೆಚ್ಚಾಗಿ ಹೋಗಲ್ಲ, ಸಣ್ಣ ವಯಸ್ಸಲ್ಲಿ ತುಂಬ ಹೋಗೋಕ್ಕೆ ಆಸೆ ಪಡ್ತಿದ್ದೆ, ಇವಾಗೆಲ್ಲ ಹೋಗೋಕ್ಕೆ ಏನೋ ಆಸೆ ಪಡಲ್ಲ. ಐಟಮ್ ಮಕ್ಕಳಿಸ್ತೀರಿ, ಫೋನ್ ಮಾಡ್ತೀವಿ, ಅದೇ ರೀತಿಯಾಗಿ ಅಲ್ಲೇನಿದೆ ಪುಟ್ಟಿ ನಮಗೆ ಆರಾಮಾಗಿ ಬಂದ್ಬಿಡುತ್ತೆ, ಸೇರುತ್ತೆ. ಯಾವಾಗ ನಮಗೇನಾದರೂ ಬೇಜಾರಾದಾಗ, ಏನು ಮಾಡೋ ಕೆಲಸ ಇಲ್ಲ ಸುತ್ತಾಡ್ಬೇಕು ಅಂತೇಳಿದ್ರೆ ಮಾತ್ರ ಹೋಗೋದು ಮಾರ್ಕೆಟ್ಗೆ. ಎಂಟ್ರಿ ಇವಾಗ ಅತಿ ಹೆಚ್ಚಾಗಿ ಯಾರು ಕೂಡ ಹೋಗಲ್ಲ, ಯಾಕಂತೇಳಿದ್ರೆ ಎಲ್ಲ ಫೋನ್ಪೇಗಳು ಇವೆಲ್ಲ ಬಂದ್ಬಿಡ್ಬಲ್ಲ. ಮೊದಲೆಲ್ಲ ಆ ಥರ ಏನೂ ಇರಲಿಲ್ಲ, ಹೋಗ್ಬೇಕಾಗಿತ್ತು ಇಸ್ಕೊಂಬರ್ಬೇಕಾಗಿತ್ತು. ಆದರೆ ಇವಾಗ ಹಂಗಿಲ್ಲಲ್ಲ, ಎಲ್ಲ ಫೋನ್ಪೇಗಳು ಅಳು ಮುಳು ಬಂದ್ಬಿಟ್ಟಿದಲ್ವ. ಅಂದರೆ ಪ್ರಪಂಚ ಬಂದು ತುಂಬಾ ಫಾಸ್ಟ್ ಆಗಿ ಬರ್ತಾಯಿದ್ದಲ್ಲ, ಪ್ರಪಂಚ ಹೇಗೆ ಫಾಸ್ಟ್ ಆಗಿ ಬರ್ತಾಯಿದೆ ಅದೇ ರೀತಿಯಾಗಿ ಕುತ್ಕೊಂಡಿದ್ದ ಜಾಗದಾಗ ಇವತ್ತಿನ ದಿನ ವ್ಯವಹಾರ ಮಾಡ್ಬೋದು ಅಲ್ವಾ. ಮೊದಲೆಲ್ಲ ಹಂಗಿರಲಿಲ್ಲ, ಹೋಗಬೇಕಾಗಿತ್ತು, ದುಡ್ಡು ಇಸ್ಕೊಂಬರ್ಬೇಕಾಗಿತ್ತು, ಆ ಥರ ಮಾಡಬೇಕಿತ್ತು. ಇವಾಗ ಏನೂ ಹಂಗಿಲ್ಲ, ಕಷ್ಟವೇ ಇಲ್ಲ. ಕುತ್ಕೊಂಡಿದ್ದ ಜಾಗದಾಗ ಎಲ್ಲ ಒಂದು ಫೋನ್ ಇದ್ದರೆ ಸಾಕು, 100 ಫೋನ್ ಇದ್ದರೆ ಸಾಕಲ್ವಾ, ಎಲ್ಲ ಹತ್ತದ ಥರ ನೋಡೋಣ ಪ್ರಪಂಚ ಏನೇನು ಆಗುತ್ತೆ ಅಂತ ಅಲ್ವಾ. ಇವಾಗ ಕಾಟನ್ ಬಾಕ್ಸಲ್ಲಿ ಹಾಕ್ತಾಯಿದ್ದಾರೆ, ನೆಕ್ಸ್ಟ್ ಬಂದು ಅಂದರೆ ಹಾಗಲಕಾಯಿ ಬಂದು ಕಾಟನ್ ಬಾಕ್ಸಲ್ಲಿ ಹಾಕ್ತಾಯಿದ್ದಾರೆ, ನೆಕ್ಸ್ಟ್ ಬಂದು ಒಂದೊಂದು ಕಾಯಿಗೆ ಒಂದೊಂದು ಕವರ್ ಹಾಕೋ ಒಂದು ಕಾಲ ಬರ್ಬೋದು, ಹೇಳೋಕ್ಕಾಗಲ್ಲ ಅಲ್ವಾ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಒಂದು ವೀಡಿಯೋ ಸ್ವಲ್ಪ ಮಾಹಿತಿಗಳು ಕೊಟ್ಟೆ, ನಮ್ಮ ಕೆಲಸನೂ ಕೂಡ ತೋರಿಸಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋದು ಪ್ರತಿ ಒಂದು ವೀಡಿಯೋ ಕೂಡ ಫಸ್ಟ್ ಅಂಡಿಗೆ ನಿಮ್ಮ ನೋಡ್ಸಿ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಈಗಲ್ತಾ ವಿಡಿಯೋ ಮುಗಿಸ್ತಿದ್ದೀನಿ, ನಾಳೆ ಸೌಡ್ ಎತ್ಕೊಂಡು ಆದಷ್ಟು ಬೇಗ ನಿಂದು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ರೀ, ಟೇಕ್ ಕೇರ್, ಬೈ ಫ್ರೆಂಡ್ಸ್.